ನಮಸ್ಕರಿಸುವೆನು. ವಿಜಯೀ ಭವ, ವಿಜಯೀ ಭವ. ದಕ್ಷ ಬ್ರಹ್ಮ ಪ್ರಧಾನ ಸ್ವೀಕರಿಸಬೇಕು. ದುರ್ಮುಖ, ಹಿರಿಯರಿಂದ ಹಿರಿಯರಿಗೆ ಮನ್ನಣೆ. ದಕ್ಷ ಬ್ರಹ್ಮ ಗಿರಿದಾವ ಒಟ್ಟು ಮುಗಿಸವು ಒಟ್ಟುಕೊಂಡು ಒಳಗೊಂಡ ಹುತ್ತಕ್ಕೆ ಕೊಂಡಿಲ್ಲ. ಸಾಕು ನಿಲ್ಲಿಸು ನಿನ್ನ ಪುರಾಣವನ್ನು. ಜಾಲ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ದಕ್ಷ ಸದಮಲನ ದಕ್ಷಪತೆ ಸಖಾ ಸುಶೀಲ ವಿರೋಧ ಬದುಂಬುದ ಗಿಡದ ಸದಮಲನ ದಕ್ಷಪತೆ ಸದಮಲನ ದಕ್ಷಪತೆ ಸದಾ ಸುಶೀಲ ವಿರೋಧ ಬದುಂಬುದ ಗಿಡದ ಸದಮಲನ ದಕ್ಷಪತೆ ಸೀತಾರಂತರವನು ಮುದದಿನಿಂದ ಪಡೆದ ಸೀತಾರಂತರವನು ಮುದದಿನಿಂದ ಪಡೆದ ಸೀತಾರಂತರವನು ಮುದದಿನಿಂದ ಪಡೆದ ಸದಂಬಲ ರಥದಿತೆ ಸದುಹೃದಯದಿಂದ ಸದಮಲ ರಸದಿತೆ ಸದುಹೃದಯದಿಂದ ಸದಮಲನೆ ದಕ್ಷಪತೆ ಸದಾ ಸುಶೀಲ ವಿರೋಧ ಸದುಮುದದಿ ಬೇಡ ಸದಮಲನೆ ದಕ್ಷಪತೆ ಸದಮಲನೆ ದಕ್ಷಪತೆ ಸದಮಲನೆ ದಕ್ಷಪತೆ. ಹೇಳಿದರು ನಿಮ್ಮ ಬರುವಿಕೆಯ ಮಾತನ್ನು. ಆದರೂ ಈ ದೇವತೆಗಳ ಸಮ್ಮುಖದಲ್ಲಿ ಖಾರವೇ ಮಿಂಚಿ ಹೋಯಿತು. ಏನು ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ? ಸಂಶಯವೇನು ದಕ್ಷ ಬ್ರಹ್ಮ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವಲೋಕದ ಕ್ಷೇಮವನ್ನು ಹಾರೈಸುವನು. ಏನು ಹೇಳಿದೆ ಸದೇರ ವಂಚಕ? ಶಾಂತನಾಗುತ್ತೆ ಬ್ರಹ್ಮ. ಶಾಂತಿ ನೆಲೆಸಿರುವ ಶಾಂತ ಮೂರ್ತಿಯ ಮುಂದೆ ನಿಂತಿದ್ದಾನವೇನು? ಪರಮೇಷ್ಠಿ, ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯವನೆಂದು ಸುಮ್ಮನಿರಬೇಕಾಗಿದೆ. ಹಾಕು ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಬಯಲ ಪ್ರಭುದೇವ. ನಾನು ಮಹೇಶನ ಬಲಕ್ಕಾಗಿ ಹೇಳುತ್ತಿಲ್ಲ, ನಿನ್ನ ಹಿತಕ್ಕಾಗಿ ಹೇಳುತ್ತಿರುವೆನು. ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ ಸದಾಶಿವನಂತ ಹೊಗಳುತ್ತಿರುವರ ಗೊಡ್ಡು ಗೊರವನನ್ನು ಈ ಬ್ರಹ್ಮನಂತ ಗೊಡ್ಡು ಗೊಡ್ಡು ವೈದಿಕರು ಅವನೆಲ್ಲಿಯೋ ಸಾಂಬ ಶಿವ. ಅಕ್ಷಮಾಲಾಧಾರನು ಆದ ಬಸಿತಾಂಗ ಭೂಷಿತನೂ ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ದಕ್ಷನ ಜಾಮಾತನಂತೆಯೇ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತ, ದಕ್ಷ ಬ್ರಹ್ಮನ ಜಾಮಾತ ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ನಮಸ್ಕರಿಸದೆ ತೊಂದರೆ ಕುಳಿತಿರುವನು? ಅದೊಂದು ಹಳಿಯ ಮಂದಿರ ಮೌನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು? ಅಲ್ಲ ಅಲ್ಲ, ಅವನವರ ಸುರವೇಶವನ್ನು ಧರಿಸಿರುವ ಮೂಗುಮಾರಿ. ಮಾರಿ ಎಂದಾನೆ ಬೇಡ ಮಾದೇವನನ್ನು ಅಂತೆ ಅಂತೆ ಪರಮೇಶ್ವರನ ಮುಂದೆ ಯಾರ ಪುರುಷರು ನಡೆಯಲಾರದು. ಏ ಚಂದ್ರಮ, ನಿನಗಾದ ಪರಿಭವನ ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲಿಸುವೆನು. ದುಡ್ಡನಳು ಕಡುತ್ತರ ದೊಡ್ಡ ವೈರವು, ದುಡ್ಡನಳು ಕಡುತ್ತರ ದೊಡ್ಡ ವೈರವು, ದುಡ್ಡನ ತರಿವದುರ ಧೀರನು, ದುಡ್ಡನ ತರಿವದುರ ಧೀರನು, ದುಡ್ಡನಳು ಕಡುತ್ತರ ದೊಡ್ಡ ವೈರವು. ಬುಡನನ್ನು ಬಂಧಿಸಿ ಮುದದೊಳು ರಂಜಿಪೆ ಮದವ ಮರ್ದಿಪೆ ಬರದಿಂದ, ಬುಡನನ್ನು ಬಂಧಿಸಿ ಮುದದೊಳು ರಂಜಿಪೆ ಮದವ ಮರ್ದಿಪೆ ಬರದಿಂದ, ಕಡಿದು ಕೆಡವಿನ ರುಡಾಳಿ ವೀರನ, ಕಡಿದು ಕೆಡವಿನ ರುಡಾಳಿ ವೀರನ ಖಡ ಹಾಡಿಯಲ್ಲಿ ಜಯಿಸುವೆ, ಖಡ ಹಾಡಿಯಲ್ಲಿ ಜಯಿಸುವೆ.
ಸದಾವಲಂ ವಿದಾರಿಪೆ ಮದಾಂತನಂ ಬಿಡುವೆನೆ ಸದಾವಲಂ ಮದಾಂತನಂ ವಿದಾರಿಪೆ ನ ಬಿಡುವೆನೆ ಸದಾವಲಂ ವಿದಾರಿಪೆ ಮದಾಂತನಂ ಬಿಡುವೆನೆ ಸದಾವಲಂ ವಿದಾರಿಪೆ ಮದಾಂತನಂ ಬಿಡುವೆನೆ ಮೃಡನಳು ಕಡುತನ ದೃಢ ವೈರವು ಮೃಡನ ತರಿವ ದುರಧೀರನು ಮೃಡನ ತರಿವ ದುರಧೀರನು ಮೃಡನಳು ಕಡುತನ ದೃಢ ವೈರವು ದೃಢ ವೈರವು ದೃಢ ವೈರವು ದಕ್ಷ ಬ್ರಹ್ಮ ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರವೂ ಬೇಡ. ಏ ಕ್ಷೀರಸೇನ ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಣೆಯಲ್ಲ ನಿನ್ನ ಕ್ಷೀರಾಬ್ಧಿಯ ರಂಗಭೂಮಿ. ಕೇಳಿದ ಪ್ರಭುದೇವ ಈ ದೇವತೆಗಳ ಮಾತನ್ನು. ದಕ್ಷರಾಜ ನಾಗಾಭೂಷಣನಾದ ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಭೂಷಣ ನಾಗಾಭರಣ ಭೂಷಣ ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ನಿನಗೆ ಶೃಂಗಾರ ಭೂಷಿತನೇ? ಿತನಾದ ಪರಶಿವನನ್ನು ನಿರಾಕರಿಸಬೇಡ. ನಿನ್ನ ಪಾವಬಂಧ ಪಾಸವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ಋತಾಲಾಪನೆ ಮಾಡಬೇಡ ದಕ್ಷ. ಧದೀಜಿ ಸಂಬಳವಿಲ್ಲದೆ ಹೊಗಳ ಬಟ್ಟ ನೀನಾದೆ ಸಾಂಬಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಕೌಪಿನವನ್ನು ಕಟ್ಟಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಗಳಲ್ಲಿ ಅಲ್ಲಾಡುವ ಭಿಕ್ಷುಕನು ನಿನಗೆ ಭಸ್ಮಭೂಷಿತನೋ? ದಕ್ಷಧೀರ ಕನಕಾಮಂದಿರನೆಂದು ದತ್ತಾಧೀರನೆಂದು ಪರಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹವನ್ನು ಮಾಡಿದ್ದನ್ನು ಮರೆತೆಯ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರ ಸ್ಮಶಾನ ವಾಸಿಗೆ ಹಸುಬೆನ್ನು ಸಂತೆಗೆ ಹೊತ್ತು ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ನಾಯಕನಾದೋ ಅಂಕೆ ಸಂಖ್ಯೆಗಳಿಲ್ಲದೋ ರುದ್ರನಿಗೆ. ದಕ್ಷ ದೇವ ನಿಮ್ಮ ಮಗಳಾದ ಸತಿಯನ್ನಾದರೂ ನೋಡಿ ಇದೊಂದು ಬಾರಿ ಶಾಂತರಾಗಿ. ಸ್ತಬ್ಧನಾಗು ಜಲಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಸಾಕು ಬಾಯಿ ಮುಚ್ಚು. ಭೃಗುದೇವ, ಇದೊಂದು ಮಹಾಯಜ್ಞವನ್ನು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಿರಿ ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಪರಮೇಶ್ವರ ಮನವದಂತೆ ಮಾತನಾಡಿದ ದಕ್ಷನ ಮಾತಿಗೆ ಮನ್ನನೊಯ್ಯಬಾರದು. ಮಧುಮಕರ ಮಾತಿಗೆ ಮರಳಾಗುವುದೇಕೆ ಜನಾರ್ದನ? ಅವರ ಕಾಲಗತ ಚಕ್ರದಿಂದ ಕಷ್ಟಕ್ಕೆ ಈಡಾಗುವರು. ಎಷ್ಟೇ ಆದರೂ ನಿನಗೆ ಅಭಯವಿಟ್ಟಿರೂ ಸುಖವಾಗಿರಿ. ಸಾರ್ವಭೌಮ ಈ ಏಳು ದರ ಎಲ್ಲ ಇವನೇ
ನವಶಕ್ತಿಗಳ ಭ್ರೂಲತೆ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ಧೀರ ಧೀರನಿಗೆ ಸುರಸತ್ರಯಾಗದೋ ಪ್ರಭಂಜನ. ಝಂಝಾವಾತಕ್ಕೆ ಸಿಲುಕಿದ ಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಗದ್ದೋ ವಾಯಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಧೀರ ದಕ್ಷೇಂದ್ರಂಗೆ ಸುರಸತ್ರಯಾಗದೋ ಪ್ರಭಂಜನ. ಭಯಂಕರವಾದ ಕಾರ್ಮಿಕರ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದಂಕನಿಗೆ ಸುರಸತ್ರಯಾಗದೋ ಪ್ರಭಂಜನ. ಈಂ ದಕ್ಷಿಣದ ತಿರುಪನಿ ಕರದೋಲ್ ಕಾಲಬರೆಯವರು ಜ್ವಾಲೆಯಂ ಬರ್ಬರ ದೀಪಗಳೇಳಂ ಸುತ್ತಿರುಪದೋ ಓ ತಾಳಶೇಷ ನಾಗಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ಧೀರ ದಕ್ಷೇಂದ್ರಂಗೆ ಸುರಸತ್ರಯಾಗದೋ ಪ್ರಭಂಜನ ಪ್ರಭಂಜನ ಪ್ರಭಂಜನ. ಅದೇಕೆ ಅಷ್ಟೊಂದು ಪರಿತಪಿಸಿದ್ರೆ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನನ್ನ ಸಾಯಿತು. ದಕ್ಷ ದೇವ ಚಿಂತೆಯೇ ತಕ್ಕೆ ಕ್ರಾಂತಿಯ ಬಿಡುತ್ತೀರನೆ ಚಿಂತೆಯೇ ತಕ್ಕೆ ಚಿಂತೆಯೇ ತಕ್ಕೆ ಕ್ರಾಂತಿಯ ಬಿಡುತ್ತೀರನೆ ಚಿಂತೆಯೇ ತಕ್ಕೆ ತರೆಯೊಳಗೆ ಅತಿ ಧೀರನಾಗಿ ಮೆರೆಯುತ್ತಿರುವ ದಕ್ಷ ಧೀರನೆ ತರೆಯೊಳಗೆ ಅತಿ ಧೀರನಾಗಿ ಮೆರೆಯುತ್ತಿರುವ ದಕ್ಷ ಧೀರ ಚಿಂತೆಯೇ ತಕ್ಷೆ ಕ್ರಾಂತಿಯ ಬಿಡುತ್ತೀರನೆ ಚಿಂತೆಯೇ ತಕ್ಷೆ ಚಿಂತೆಯೇ ತಕ್ಷೆ ಚಿಂತೆಯೇ ತಕ್ಷೆ. ಅಷ್ಟು ಮಾತ್ರಕ್ಕೆ ನಾವು ಬ್ರಹ್ಮಗಳ ಅಧಿನಾಯಕನು ಯೋಚಿಸಬಾರದು. ದಕ್ಷ ದೇವ ಜಂಬುಕನ ಕೂಗು ಗಗನಕ್ಕೆ ಕೇಳಿಸಿದೆ ಅಂದ ಮೇಲೆ ದೇವತೆಗಳಿಂದ ಮತ್ತೇನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದರಿ ಭೃಗುದೇವ. ಹಿಂದಿರುಗಿ ನೋಡಿ, ಪ್ರತಿಯೊಂದು ಹೆಜ್ಜೆಗೂ ಅತ್ಯಪಮಾನವಾಯಿತು. ಶಾಂತನಾಗು ರಾಜೇಂದ್ರ. ಅಪಮಾನವು ಒಂದು ಕಾಲದಲ್ಲಿ ಅಘಾತವೂ ಆಗುವುದು. ಅಪಘಾತ ದಾವಾಗ್ನಿಂದ ದಗದಗಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ. ಈ ಬ್ರಹ್ಮಾಂಡದಲ್ಲಿ ದಕ್ಷಿಣ ಪರಿಬೋಧ ರಕ್ತದವರಿಂದ ಪ್ರಜ್ವಲಿಸುತ್ತಿರುವ ಈ ಕರಕಟಕವನ್ನು ಸಪ್ತಾಂಬುದಿಯಲ್ಲಿ ಎತ್ತಲೇ ಇಲ್ಲ ಜಲನಿಧಿಯು ಓಡಿತವಾಗಿ ಪರಿಣಮಿಸುವುದು. ಅಷ್ಟು ಮಾತ್ರಕ್ಕೆ ಅದೊಂದು ನಾವು ಬ್ರಹ್ಮರುಗಳ ಕಳಂಕಿನ ಚಿಂತೆ. ಆ ಚಿಂತೆಯು ಭೃಗುದೇವರಿಗೆ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೆ ಚಟಿತನಾಗಿದ್ದನಿ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ದಕ್ಷಿಣ ವೀರರಸವು ನಿಸ್ಸಾರವಾಯಿತು. ನಿಸ್ಸಾರ ಎಂದೆಂದಿಗೂ ಬ್ರಹ್ಮದೇವನ ಖಚಿತನಾದ ಈ ಭೃಗುವೀರನಿಗೆ ಚೆಂದಿಗೂ ಚಿಗಿದನಲ್ಲ. ಅಂದಿನ ದಿವಸ ಬೇಕೆ ಶಾಂತಿ ಸಮ್ಮೇಳನ ಗುರುದೇವ. ಶಾಂತಿ ಸಮ್ಮೇಳನವಲ್ಲ, ಸೆಲೆ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಮಿಂಚಿನ ನಾಲಿಗೆ ಮಿನುಗತ್ತುವುದು. ದಕ್ಷ ಯಜ್ಞ ಅದನ್ನು ಮಾಡುವವರು ಯಾರು? ಭಯಂಕರನಾದ ಈ ಭೃಗುದೇವ. ಅದು ನಿಮ್ಮಿಂದ ಸಾಧ್ಯವೇ? ಅಸಾಧ್ಯ ಮಾತೊಂದಿಲ್ಲ ಈ ಭೃಗುವೀರನಿಗೆ. ಒಂದೆರಡೇ ದಿನಗಳಲ್ಲಿ ದಕ್ಷ ಮಾರಣವ ಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಂಮಿತ್ತಗಳೇ ಅದಕ್ಕೆ ಆವಿರ್ಭಾಗ. ಸಭಂಗಡದಿ ಭಯವನಾತು ದಗದಗಿಸಿ ಸಭ ಭೂಮಿ ಭಯ ದಗದಗಿಸೆ. ಸಭಂಗಡದಿ ಭಯವನಾತು ದಗದಗಿಸಿ ಸಭ ಭೂಮಿ ಭಯ ದಗದಗಿಸೆ. ಭೂಮದಾಂತ ಭೂತದರೆಯಳು ಭರದಿ ಭೂಮದಾಂತ ಭೂತದರೆಯಳು ಭರದಿ ದುರದಿಸಿರವರಿದು ಮೆರೆಯುತ್ತಲೇ ದುರದಿಸಿರವರಿದು ಮೆರೆಯುತ್ತಲೇ ಸಭಂಗಡದಿ ಭಯವನಾತು ದಗದಗಿಸಿ ಸಭ ಭೂಮಿ
ದಗದಗಿಸೆ ಶಿರವನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ ಯಜ್ಞಕ್ಕೆ ಶಿರವನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ ಸೂಲಪಾಣಿಯ ರುಂಡವ ತರಿದು ಜಟ ಜುಟಾಗ್ರದಲ್ಲಿ ಮೆರೆಯುತ್ತ ಬರಲಿ ಸಭಂಗಣದಿ ಭಯವನಾಂತು ಸಭ ಭೂಮಿ ಭಯ ದಗದಗಿಸೆ ಕಳರಂ ಪಿಡಿಯುತ್ತ ಚಂಡ ಬಂಡರಂ ಚರ ಚರದಿಂದ ಬಡಿದೆನು ಕಳರಂ ಪಿಡಿಯುತ್ತ ಚಂಡ ಬಂಡರಂ ಚರ ಚರದಿಂದ ಬಡಿದೆನು ಕರಾಧಿಪ ತಡುಕರ ತರಿದು ಪದನ ಕದನಕ್ಕೆ ಹಿಡಿಸಿ ಬಲ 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 ಎಂತಲಿಸಿ ಸಭಂಗಣದಿ ಭಯವನಾಂತು ಸಭ ಭೂಮಿ ಭಯ ದಗದಗಿಸೆ ಇವೆಯುಳ್ಳ ಕಳ್ಳರನ್ನ ಜಲಪಿಸಿ ಬಿಡಿತು ಕೂಡಲವರ ಕೊಲ್ಲುತ್ತಲೇ ಇವೆಯುಳ್ಳ ಕಳ್ಳರನ್ನ ಜಲಪಿಸಿ ಬಿಡಿತು ಕೂಡಲವರ ಕೊಲ್ಲುತ್ತಲೇ ರಾಜ್ಯಪ ಕೆಡುಕರ ಬಿಡಿತು ತುತಾಂತನ ಸತನಕ್ಕೆ ವಿಧಿಸೆ ಬಲ ಬಲ ಬಲಯುತ ನೆನೆಸೆ ಸಭಂಗಣದಿ ಭಯವನಾಂತು ದಗದಗಿಸೆ ಸಭ ಭೂಮಿ ಭಯ ದಗದಗಿಸೆ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಯ ದಯಿಸಿ ಮೆರವೇ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಯ ದಯಿಸಿ ಮೆರವೇ ಹರ ಹಿಪ ಕಟುಕಲ್ಲಿ ಸಜದು ಕೃತಾಂತನ ಸದನಕ್ಕೆ ವಿಧಿಸಿ ಬಲ ಬಲ ಬಲಯುತ ನೆನೆಸಿ ಸಭಾಂಗಣದಿ ಭಯವನಾಂತ ದಗದಗಿಸೆ ಸಭ ಭೂಮಿ ಭಯ ದಗದಗಿಸೆ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಯ ದಯಿಸಿ ಮೆರವೇ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಯ ದಯಿಸಿ ಮೆರವೇ ದರ ದೀಪ ಕಣ್ಣುಗಳಲ್ಲಿ ಸದದು ಕೃತಾಂತನ ಸದನಕ್ಕೆ ವಿಧಿಸಿ ಬಲ ಬಲ ಬಲಯುತ ನೆನೆಸಿ ಹಬ್ಬ ಗಣದಿ ಭಯವನ್ನು ಹಾಕು ದಗದಗಿಸಿ ಹಬ್ಬ ಭೂಮಿ ಭಯ ದಗದಗಿಸೆ ಹವಿರ್ಭಾಗದ ಘೋಷವನ್ನಾಡುತ್ತಾ ನಾರದರು ಇತ್ತಲೇ ಬರುತ್ತಿರುವರು ಬರಲಿ ಬಹಳ ಸಂತೋಷ ಜಯ ಜಯ ಲೋಕಾವನ ಪಾವನ ಜಯ ಜಯ ಮಂಜುಳ ಲೀಲಾಲೋಲ ಜಯ ಜಯ ಲೋಕಾವನ ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ದುರಿತ ನಿವಾರಣ ಸಕಲ ಕಾರಣ ಧರ್ಮಪರಾಯಣ ನಾರಾಯಣ ಧರ್ಮಪರಾಯಣ ನಾರಾಯಣ ಜಯ ಜಯ ಲೋಕಾವನ ಪಾವನ ಜಯ ಜಯ ಮಂಜುಳ ಲೀಲಾಲೋಲ ಜಯ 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 ಲೋಕಾವನ ಗುರುದೇವರಿಗೆ ನಮಸ್ಕರಿಸುವೆವು. ಮಂಗಳಾನಿ ಭವಂತು ದಕ್ಷ ಬ್ರಹ್ಮ ಭೃಗು ಜಾಲ ಬ್ರಹ್ಮ ಮರಿಜಿಕಿ ಬ್ರಹ್ಮದ ಕುಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ದೇವ ಇಲ್ಲ, ನಾನೋರ್ವ ಹತಭಾಗ್ಯ. ಅದೇಕೆ ಹಾಗೆ ಹೇಳುವೆ ದಕ್ಷಪತಿ? ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು ಒಟ್ಟು ದೇವ? ಮತ್ತೆ ಈ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ನಾಳೆ ಬೈಗಂಧದಲ್ಲಿ ಹೂಡುವೆನು ದಕ್ಷಮಾರಣವ ಯಜ್ಞವನ್ನು. ಬಹಳ ಸಂತೋಷ. ಹೂಡಲೇಬೇಕು ದಕ್ಷಿಣಗಾಗಿ ಮಾರಣ ಮಹಾಯಜ್ಞವನ್ನು. ಹೂಡುವವರು ನೀವಲ್ಲದೆ ಮತ್ಯಾರು ಭೃಗುದೇವ? ಹೌದು ನಾರದ ಬ್ರಹ್ಮರೇ, ನೀ ಓರ್ವನೇ ನಾ ಬ್ರಹ್ಮಣಗಳಲ್ಲಿ ಅಧಿನಾಯಕ. ನಮಗಾದ ಅಪಮಾನವು ನಿಮಗಾಗುವುದಿಲ್ಲವೇ? ಅದಕ್ಕಾಗಿಯೇ ಬಂದಿರೋನು. ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ. ಸಂಚಾರಿ ದಕ್ಷಮಾರಣ ಯಜ್ಞವನ್ನು
ದೇವಲೋಕದಲ್ಲಿ 2 ಪರಶಿವನ ರಕ್ತ ರಸದಿಂದ ಪರಶಿವನ ಪರಮಾವಧಿ ನೋಡಿ ಯಕ್ಷ ಗಂಧರ್ವರು ಸಂತೋಷ ಪಡಲಿ. ಪರಶಿವನ ಪರಮಾವಧಿ ಇದು ನಿಶ್ಚಯವೇ? ನಿಶ್ಚಯವಾದರೆ ಜಾಮಾತು ಶಿವನೆಂದು ಭಯವೇ? ಭಯವಲ್ಲದೆ ಮತ್ತೇನು? ಭಯ ಎಂಬ ಶಬ್ದವನ್ನು ಈ ದುರದಿನ ಮುಂಗಡೆಯಲ್ಲಿ ಎತ್ತಬೇಡಿ. ಸ್ಥಿರನಾಗು ದಕ್ಷ. ಗೋಮೇಧಿಕ ಪುಷ್ಪಗಳಿಂದ ರಂಜಿಸಲಿ ಯಜ್ಞಶಾಲೆ, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕರಿಸಲಿ ಯಜ್ಞಶಾಲೆ. ಸೂಲಪಾಣಿಯ ರುಂಡವನ್ನು ತರಿದು ತೋರಣ ಕಟ್ಟುವೆನು ಈ ಯಜ್ಞ ಮಂಟಪಕ್ಕೆ. ಇದೇ ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಅಭಯ ಪ್ರದಾನ. ಒಳ್ಳೆಯ ಅಭಯ ಪ್ರದಾನ. ಭೃಗು ದಕ್ಷರ ಅಂತಕ್ಕೆ ಒಳ್ಳೆಯ ಅಭಯ ಪ್ರದಾನ. ಅಭಯವೆಂದು ಶಿವ ಸಮಾಧಿಯ ಮರಣ ಭೂಮಿ. ಆ ಮರಣ ಭೂಮಿಯಲ್ಲಿ ಧನ್ಯನಾದಿನಿ ದಕ್ಷ ಬ್ರಹ್ಮ. ಬ್ರಹ್ಮಚಾರಿಯ ಆಶೀರ್ವಾದ ಸನ್ನಿಸುವನ ದುರ್ಜಟಿನ ಯಜ್ಞ ಭೂಮಿಯಲ್ಲಿ ಭೃಗುದೇವ ದೀಕ್ಷಾಪತನದ ದಕ್ಷನಿಗೆ ಆಶೀರ್ವಾದ ಮಾಡು. ವಿಜಯ ಭವ, ವಿಜಯ ಭವ. ನಾನೀಗಲೇ ಭೃಗುವಿನ ಆಜ್ಞೆಯಂತೆ ದಕ್ಷ ಯಜ್ಞವನ್ನು ಉಡುವೆನು. ಜೈ ಜೈ ಜೈ. ಕೃತವಾ ನಾ ನಡೆಸಿ ನೋಡುವೆ ದರೆಯ, ದಗಿಸಿ ಮೆರೆವೆ ಕೃತವಾ. ಕೃತವಾ ನಾ ನಡೆಸಿ ನೋಡುವೆ ದರೆಯ, ದಗಿಸಿ ಮೆರೆವೆ ಕೃತವಾ. ಜಟಾಧಾರನ ಜಗದ್ಭಯಗಣ, ಜಟಾಧಾರನ ಜಗದ್ಭಯಗಣ, ವಿಹಾರ ವಿನೋದ್ ವಿಮಂಡನ. ಜನಾಭರಣಗಳ ವಿಘಾತ ಭೃಗುವರ, ಜನಾಭರಣಗಳ ವಿಘಾತ ಭೃಗುವರ ಕೃತವ ನಾ ನಡೆಸಿ ನೋಡುವೆ ದರೆಯ, ದಗಿಸಿ ಮೆರೆವೆ ಕೃತವ, ದಗಿಸಿ ಮೆರೆವೆ ಕೃತವ, ದಗಿಸಿ ಮೆರೆವೆ ಕೃತವ. ನನ್ನ ಆಶ್ರಮಕ್ಕೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ನನ್ನ ಪಾದ ನೇತ್ರವನ್ನು ಕೀಳಿಸಿದನು. ಅದು ಅಲ್ಲದೆ ದೇವತೆಗಳನ್ನು ಸತ್ರಪೂಜೆಗೂ ಕಾರಣನಾದನು. ನಿನ್ನೆ ನಡೆದ ಸರವಣ ಸತ್ರ ಯಾಗದಲ್ಲಿ ದಕ್ಷ ಬ್ರಹ್ಮನು ನಿರಾಕರಿಸಲು ಅನೇಕ ಮಾತುಗಳು ಬಂದವು, ಯಾವುದಕ್ಕೂ ಸಮ್ಮತಿಸಲಿಲ್ಲ. ದಕ್ಷ ಬ್ರಹ್ಮನು ಪರಶಿವನಲ್ಲಿ ವೈರತ್ವವನ್ನು ಸಾಧಿಸಲು ಆಲೋಚಿಸುತ್ತಿರುವನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲ ಬ್ರಹ್ಮನು ಬರುತ್ತಿರುವನು. ಭೃಗುದೇವ ಪ್ರತಿಕರಿಸು ಬೃಂದಾರ ವೈರವನು, ಭೃಗುವಿಂದ ಯಜ್ಞವನು ಭೃಗುವಿಂದ ಮಾಡಿಸಲು. ಭೃಗುದೇವ ಪ್ರತಿಕರಿಸು ಬೃಂದಾರ ವೈರವನು, ಭೃಗುವಿಂದ ಯಜ್ಞವನು ಭೃಗುವಿಂದ ಮಾಡಿಸಲು. ಅಗ್ರ ಪೂಜೆಯಲ್ಲಿ ಅದಾಹಪಮಾನಕ್ಕೆ ಅಗ್ರ ಪೂಜೆಯಲ್ಲಿ ಅದಾಹಪಮಾನಕ್ಕೆ ವ್ಯಾಘಾತದೊಳು ನಿಮ್ಮ ಬಯಸಿದನು ನಿಮ್ಮನ್ನು. ವ್ಯಾಘಾತದೊಳು ನಿಮ್ಮ ಬಯಸಿದನು ನಿಮ್ಮ
ಭೃಗುದೇವ ಪ್ರತಿಕರಿಸು ಬೃಂದಾರ ವೈರವನ್ ಭೃಗುವಿಂದ ಯಜ್ಞವನು ಭೃಗುವಿನಿಂದ ಮಾಡಿಸಲು ಭೃಗುದೇವರಿಗೆ ನಮಸ್ಕರಿಸುವೆನು. ಬಾ ಜಾಲ ಬ್ರಹ್ಮ ಬಾ. ಸುಖಿಯಾಗಿರುವ ದಕ್ಷ ಬ್ರಹ್ಮನು ಸುಖವಾಗಿರುವರು ನಿಮ್ಮನ್ನು ಜಾಗ್ರತೆಯಾಗಿ ಕರೆದುಕೊಂಡು ಬಾ ಎಂದು ನನ್ನನ್ನು ಕಳುಹಿಸಿದರು. ಬಹಳ ಸಂತೋಷ. ದಕ್ಷ ಬ್ರಹ್ಮನ ಜಾಮಾತರೆಲ್ಲರೂ ಬಂದಿರುವರೆ, ಅವನ ಹೆಣ್ಣು ಮಕ್ಕಳು ಬಂದಿರುವರೆ. ಇದರಲ್ಲಿ ಮುಖ್ಯ ವಿಷಯ ಏನೆಂದರೆ ದದೀಚಿ ಮಹರ್ಷಿಗಳು ಬರಲೇಬೇಕು. ನೀವು ಹೋಗಿ ದದೀಚಿಯನ್ನು ಕರೆದುಕೊಂಡು ಬರಬೇಕು. ದಕ್ಷನು ಮಾಡುವ ಯಜ್ಞಕ್ಕೆ ದದೂಚಿಯು ಬೇಕಾಗಿಲ್ಲ. ಜಾಲ ಬ್ರಹ್ಮ ಅವನು ಬಾರಲಿ ಬಾರದೇ ಇರಲಿ, ನೆಪ ಮಾತ್ರ ಕರುವಾಗಿ ಕರೆದುಕೊಂಡು ಬಾ. ಆಗಬಹುದು. ಯಜ್ಞ ಚತುರವನ್ನು ಹರಿವರ ಋತುಗಳ ಗಣದ ಗಣಗತಿ, ಹರಿವರ ಋತುಗಳ ಗಣದ ಗಣಗತಿ, ಕಮನಗತಿಯ ಗಣದ ಹರಿವರ ಋತುಗಳ ಗಣದ ಗಣಗತಿ, ಕಮನದ ಗತಿಯ ಗುಣದ ಧರಣಿಯಾಗವಿದು ದುರಂತ ವಿಹತ, ಧರಣಿಯಾಗವಿದು ದುರಂತ ವಿಹತ, ಧ್ರುವಿದ ರಣಗತಿಗಳ ಕಡಿಯುವೇನು ನೆನೆಸಿ ನಡೆಸಿ ನೋಡುವೆ ದರೆಯ, ದಗ ತಗಿಸಿ ಮೆರವೆ ಕೃತವ, ದಗ ತಗಿಸಿ ಮೆರವೆ ಕೃತವ, ದಗ ತಗಿಸಿ ಮೆರವೆ ಕೃತವ.